ಅಂದ್ರೆ ರೇಡಿಯೋ ಸಿಟಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಮಂಗಳೂರು ಜುವೆಲ್ಸ್, ಜೆಪಿ ನಗರ, ಬ್ಯಾಂಗ್ಲೂರ್. नमस्कार, ना निम्म आर्जे राजेश माताड़ता इदीनि. निजक्कू तुंबाने खुशी आगुत्तिदे चित्तार कन्नड चानल मुखांतर निम्मन्नु मीट माड्तिरोदु. नानु हुट्टिद्दु कोलार डिस्ट्रिक्ट शिद्लघट्ट अंत, ईग अदु चिक्कबळ्ळापुर डिस्ट्रिक्ट अल्लिदे. सो नम्म तंदे हेसरु तम्मेगौड अंत, अम्म सावित्री गौड. नम्म चिक्क वयस्सिनल्लू अष्टे, ईगलू अष्टे, टिल टुडे राघवेंद्र स्वामिगे अम्म दोड्ड फ्यान. राघवेंद्र स्वामि अंद्रे तुंब इष्ट नम्मम्मंगे. सो अम्म आक्चुअली मक्कळु मूरु जनक्कू कूड हेसरिट्टिरोदु रा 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 इंदने. नन्न हेसरु मने नाने दोड्डवनु ज्येष्ठ पुत्र राजेश. नन्न तंगी हेसरु रंजिता, तम्मन हेसरु राकेश अंत. सो वि आर् नार्मल मिडिल क्लास फैमिली ने. इन्न नानु ओदिद स्कूल एनित्तल्ल सरस्वती कॉन्वेंट स्कूल, हेसरिगे नम्मदु कॉन्वेंट स्कूल. बट नमगे हेंगे अंद्रे स्टडीस एल्ल इंग्लिश मीडियम आद्रू कूड क्लासल्ली यारादरू इंग्लिश मातादरे नक्कबिडोरु गोत्ता. स्कूल डेस इंदनू हेंगे अंद्रे इंग्लिश यारण मातादबिट्रे ओ इवन एनु इवनु थेम्स नदीली डैश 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 अंत मातादोरु. सो नम्म टीचर्सू अष्टेने, अवरु लाइक इंग्लिश क्लास आदरू कूड पाठ इंग्लिशल हेळ्कोडोरु बट कम्युनिकेट माड्तिरलिल्ल इंग्लिशल्ली. बेसिकली निजक्कू तुंबाने कष्ट आगुत्ते एस्पेशली इंत स्कूलुगळल्ली ओद बंदोरिगे. आमेले नम्मम्म एल्ल नम्मम्मन फ्रेंड्स एल्ल केलवरु हेळोरु निम्म मगन वॉयिस तुंब चेन्नागिदे, अवन संगीतक्के हाकि संगीतक्के हाकि अंत. सो म्यूजिक कलिबेकु अंत अल्ले शिद्लघट्टल्ले SBL अंत ओब्बरु म्याम इद्रु, सौभाग्य लक्ष्मी अंत. आ म्याम हत्र संगीत कलिबेकु अंत होदे. यावाग इदु 6th 7th स्टैंडर्डल्ली अन्सुत्ते. सो नन्न जोतेगे ओब्बरु मिनिमम् ओंदु ओंदु 10 जन हुडुगिरु बर्तिद्रु, इन्नोब्ब हुडुग यारो बर्तिद्द अष्टे. 7th आयितु, 8th बर्तिद्दंगे अदेनो गोत्तिल्ल, हुडुगिर जोते कूत्कोंडु अल्लि संगीत कलियक्के इष्ट आगतिरलिल्ल. सो जूनियर तनक हत्र हत्र कल्तिद्दे, एग्जाम एल्ल तगोळ्ळोदक्के ओंदु स्वल्प साधने माडबेकित्तु अन्नो भविष्य. आमेले बरी हुडुगिरे बर्तारे अंत म्यूजिक् बिट्बिटे. आमेले कराटे जॉयिन् आदे. सो अदु स्वल्प दिन कल्ते अष्टे. आमेले स्टडीस इरुत्तल्ल. सो नमगे हेंगे अंद्रे स्कूल डेसल्लि हेंगे अंद्रे ननगे प्राक्टिकल नॉलेज तुंबाने कम्मी. याव तर अंद्रे तुंब जन इदन्न फेस माड्तिर्तारे. हेंगे अंद्रे एग्जाम गे एष्टु बेको अष्टु मात्र ओदोदु, अथवा ई मगप माडोदु अंतरे गोत्ता. ई एग्जाम ई नोट्स एल्ल एनिरुत्तल्ल रात्रि एल्ल कुत्कोंडु गट माडोदु. नावु लिटरली इदन्न गट माडोदु अंत करीतीवि. नीटागि ओद्कोळ्ळोदु, नाळे बेळगे होगि अष्टु मात्र बरद बरोदु. एष्टु बेको कोडि, रात्रि एल्ल कुत्कोंडु गट माडि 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 बेसिकलि आ प्राक्टिकल नॉलेजे इल्दंगे होग्तित्तु. बट SSLCलू अस्टे तुम वाले पर्सेंटेज तक नानु आव 80% तेजे. सो आमले PCMB तक बेंगलूर नेशनल कॉलेज बसवनगुडी के इल्ली बंदिद्दु नानु. फस्ट टाइम बेंगलूर नानु नोडिद्दु, बेंगलूर नानु नोडिद्दु अंद्रे इल्ली स्वल्प दिन इरक बंदिद्दु. आव चंद्रिका अंत ओब्रु आर्जे, आल इंडिया रेडियो आर्जे आगिद्रु. चेन्नागिरबेकु चंद्रिका नीवु, याकंद्रे अवत्तु आ चंद्रिकानु ननगे फस्ट हुळ बिट्टिद्दु. निन्न वॉयिस तुंब चेन्नागिदे कणो, नीनु याके आल इंडिया रेडियोगे आर्जे आगबारदु अंत. आल इंडिया रेडियोल आर्जे ना अंत आर्जे कणो, नहीं रेडियोल मतिया नीन वॉयस जन इष्टपड़ता तुम चेनते नान नानु इले आल इंडिया रेडियोल वर्क अंत. आम रेडियोल शो नान क
ಇವತ್ತು ಇಂಟರ್ವ್ಯೂ ಅಟೆಂಡ್ ಮಾಡಿದ್ದೀನಿ. ಒಟ್ಟು 220 ಜನ ಇದ್ರು ಕನ್ನಡ ರೇಡಿಯೋಗೆ. ಆ 220 ಜನದಲ್ಲಿ ನಾನು ಒಬ್ಬನೇ ಸೆಲೆಕ್ಟ್ ಆಗಿದ್ದು. ಸೊ ಆಮೇಲೆ ಏನಾಯಿತು ಅಂದರೆ ಅಲ್ಲಿ ವಾಣಿ ಸರ್ಟಿಫಿಕೇಟ್ ಅಂತ ಒಂದು ಕೋರ್ಸ್ ಕೊಡ್ತಾರೆ, ಅದನ್ನು ಅಪರ್ಣ ಅವರಂತೆ ಟ್ರೈನ್ ಮಾಡೋದು. ಸೊ ಪ್ರತಿ ಬ್ಯಾಚ್ಗೂ ಒಂದು 10 ಜನ ಸೆಲೆಕ್ಟ್ ಆಗ್ತಾರೆ, 10 ಜನಕ್ಕೆ ಸೇರಿಸಿ ಟ್ರೈನಿಂಗ್ ಕೊಡೋದು. ಬಟ್ ನನಗೆ ಅದೃಷ್ಟನೋ ದುರದೃಷ್ಟನೋ ಗೊತ್ತಿಲ್ಲ, ನೀನು ಈ ಬ್ಯಾಚಲ್ಲಿ ಒಬ್ಬನೇ ಸೆಲೆಕ್ಟ್ ಆಗಿದೆಯಾ, ಸೊ ನೆಕ್ಸ್ಟ್ ಬ್ಯಾಚ್ ಬರೋ ತನಕ ನೀನು ವೆಯ್ಟ್ ಮಾಡಬೇಕು ಅಂತಂದರು. ಅಂದರೆ ಆಲ್ ಇಂಡಿಯಾ ರೇಡಿಯೋಲಿ ಇನ್ನೊಂದು 6 ತಿಂಗಳು ಕಾಯಬೇಕು ಅಂದರು. ಇದೇನಿದು ಅಂತ ಅಂದ್ಕೊಳ್ಳೋ ಟೈಮಲ್ಲಿ ಅದು ಹೆಂಗೆ ನಂಬರ್ ಪಾಸ್ ಆಯಿತು ಏನೋ ಗೊತ್ತಿಲ್ಲ, ಆ್ಯಂಡ್ ಬೇರೆ ರೇಡಿಯೋ ಸ್ಟೇಷನ್ಸಿಂದ ಕಾಲ್ ಬರೋಕ್ಕೆ ಶುರು ಆಯಿತು. ನನಗೆ ಪ್ರದೀಪ, ಆರ್ ಜೆ ಪ್ರದೀಪ ಇದನ್ನಲ್ಲ ನನ್ನ ಫ್ರೆಂಡ್, ಅವನು ಮತ್ತು ವಿನಾಯಕ್ ಜೋಶಿ ಎಲ್ಲ ಗೊತ್ತಿದ್ರು. ಆಮೇಲೆ ಪ್ರದೀಪ ನಂಗೆ ಹೇಳಿದ, ಮಗ ನಮ್ಮ ರೇಡಿಯೋ ಸಿಟಿಲಿ ಇಲ್ಲಿ ಹುಡುಕ್ತೀಯಾರ, ಇಲ್ಲಿ ನೀನು ಇಲ್ಲಿಗೆ ಕಳಿಸು ಸಿ ವಿ, ಅಲ್ಲೆಲ್ಲೋ ಯಾವುದೋ ಬೇರೆ ರೇಡಿಯೋ ಸ್ಟೇಷನ್ಗೆ ಏನಕ್ಕೆ ಹೋಗ್ತೀಯ ಅಂತ. ಗಾಳಿ ಗೊತ್ತಿರಲಿಲ್ಲ ರೇಡಿಯೋ, ಈ ಹಾಡುಗಳು ಯಾಕೆ ಹಿಂಗಾಗ್ತಾರೆ, ಯಾವ ಹಾಡಾದ್ಮೇಲೆ ಯಾವ ಹಾಡು ಬರಬೇಕು, ಆಮೇಲೆ ಈಗ ಯಾರೋ ಒಬ್ಬರು ಸಡನ್ ಆಗಿ ಇಂಟರ್ವ್ಯೂ ಸ್ಟುಡಿಯೋಗೆ ಬರ್ತಾರೆ ಒಂದು ಸೆಲೆಬ್ರಿಟಿ, ಅವ್ರನ್ನ ಹೆಂಗೆ ಮಾತಾಡಬೇಕು, ಈ ಕ್ವಶನ್ಸ್ ಅಂದರೆ ಏನು, ಜೊತೆಗೆ ಈ ಕಾಲರ್ಸ್ ಕಾಲ್ ಮಾಡ್ತಾರಲ್ಲ, ಕಾಲ್ ಮಾಡಿದ್ರು ಎಲ್ಲರೂ ಪ್ರತಿಯೊಬ್ಬರು ಸ್ವೀಟಾಗಿ ಮಾತಾಡಲ್ಲ, ಕೆಲವ್ರ ಹತ್ರ ಎಲ್ಲ ಹೆಂಗೆ ಮಾತಾಡಬೇಕು, ಹೆಂಗೆ ಟ್ಯಾಕಲ್ ಮಾಡಬೇಕು, ಅಥವಾ ಈ ಥರದ್ದು ಕಲಿಯೋದಿತ್ತಲ್ಲ, ಎಸ್ಪೆಷಲಿ ತುಂಬಾ ಟೈಮ್ ತೊಗೊಂತಾಯಿತ್ತು. ಮಾಡಿದ್ರು ಬಿನೋಯ್ ಅವರು ಫೋನ್ ಮಾಡಿ ಒಂದು 1 ಅವರ್ ಮಾತಾಡಿದ್ರು. ನನ್ನ ಮಾತು ಕೇಳಪ್ಪ, ನೀನು ಯಾಕೆ ಹಿಂಗೆಲ್ಲ ಯೋಚನೆ ಮಾಡ್ತಿದ್ಯಾ, ನಿನಗೆ ಸಿಗೋಂಥ ಅವಕಾಶ ಎಲ್ಲರಿಗೂ ಸಿಗಲ್ಲ. ಅದೆಲ್ಲ ನಿಜಕ್ಕೂ ಕಟ್ಟಿಟ್ಟು ಬುತ್ತಿ, ಸೀರಿಯಸ್ಲಿ. ಎಷ್ಟೋ ಸರಿ ಈ ಕ್ಯಾಬ್ಗಳಲ್ಲಿ ಆಟೋಗಳಲ್ಲಿ ಯಾವಾಗಾದ್ರೂ ಟ್ರಾವೆಲ್ ಮಾಡಬೇಕಂದ್ರೆ ಅವ್ರಿಗೇನಾದರೂ ನಾನು ರಾಜೇಶ್ ಹಿಂಗೆ ಆರ್ ಜೆ ಅಂತ ಗೊತ್ತಾದ ತಕ್ಷಣವೇ
ಅವ್ರು ನಮ್ಮನ್ನು ಟ್ರೀಟ್ ಮಾಡೋ ರೀತಿಯಾಗಲಿ ನೋಡೋದಾಗಲಿ ಆ್ಯಂಡ್ ಆ ರೆಸ್ಪೆಕ್ಟ್ ಇದೆ ಅಲ್ಲ, ಆ ಗೌರವ ಇದೆ ಅಲ್ಲ, ಬಹುಶಃ ನಿಜಕ್ಕೂ ಈ ಸಾಫ್ಟ್ವೇರ್ ಕಂಪ್ನಿಲಿ ಇವತ್ತು ನನ್ನ ಪ್ರಪಂಚ ಎಲ್ಲ ಸುತ್ತು ಬಂದಿದ್ದರೂ ಕೂಡ ನಾನು ನನ್ನ ಮನೆ ಅಷ್ಟು ಮಟ್ಟಿಗೆ ಆಗ್ತಿತ್ತು. ಬಟ್ ಇವತ್ತು ಒಬ್ರು ಎಲ್ಲೋ ಒಂದು ಕಡೆ ಒಬ್ರಿಗೆ ಕಷ್ಟಕ್ಕಾಗಲಿ ಒಂಥರ ಅನ್ಸಕ್ಕೆ, ಓ ಇಷ್ಟು ದೊಡ್ಡ ದೊಡ್ಡವರೆಲ್ಲ ಕೇಳ್ತಾರ ನನಗೆ ಅಂತ. ಆಮೇಲೆ ಜಯಂತಿ ಅಮ್ಮ ಅಂತೂ ಬಿಡಿ, ಅವರು ಡಾರ್ಲಿಂಗ್ ಅವರು, ಜಯಂತಿ ಅಮ್ಮ ಅವರಾಗ್ಬೋದು ಅಥವಾ ಅಂಡ್ ಇನ್ನೊಂದೇನು ಅಂದರೆ, ಇದು ಒಂದು 2010 ಇಸ್ವಿಲಿ ಅನಿಸುತ್ತೆ. ಕೋಮಲ್ ಅಣ್ಣ ಇದ್ರಲ್ಲ, ಹೀರೋ ಕೋಮಲ್ ಅವರು ಇದ್ರಲ್ಲ, ಕೋಮಲ್ ಸರ್ ಚೆನ್ನಾಗಿ ಗೊತ್ತಿದ್ರು. ಆಮೇಲೆ ಕೋಮಲ್ ಅಣ್ಣ ಒಂದ್ಸರಿ ರಾತ್ರಿ 1 ಗಂಟೆಯಲ್ಲಿ, ಶನಿವಾರ ಒಂದಿನ ರಾತ್ರಿ ಫೋನ್ ಮಾಡಿದ್ರು. 1 ಗಂಟೆಯಲ್ಲಿ ಇಷ್ಟೊತ್ತಲ್ಲಿ ಏನಕ್ಕೆ ಮಾಡ್ತೀರ, ಮಾಡಲ್ಲ ಜನರಾಗಿ ಅಷ್ಟೊತ್ತಲ್ಲಿ. ಆಮೇಲೆ ಅಣ್ಣ ಹೇಳಿ ಅಂದ್ರು, ಇಲ್ಲ ಅದ್ ಆಮೇಲೆ ಜಗ್ಗೆ ಸರ್ ಹೇಳೋದು, ಚೆನ್ನಾಗಿ ಮಾತಾಡ್ತೀಯ ನೀನು, ನಿನ್ನ ಮಾತಲ್ಲಿ ಒಂದು ಪ್ರೊನೌನ್ಸಿಯೇಷನ್ ಚೆನ್ನಾಗಿರುತ್ತೆ, ನಿನ್ನ ಪದಗಳ ಬಳಕೆ ಚೆನ್ನಾಗಿರುತ್ತೆ ಅಂತೆಲ್ಲ. ಆಮೇಲೆ ನಂಗೆ ಜಗ್ಗೆ ಸರ್ ಅವತ್ತು ಹೇಳಿದಂಥ ಆ ಮಾತು, ಅದಾದಮೇಲೆ ನನ್ನ ಸಿನಿಮಾ ಪ್ರಮೋಷನ್ ಟೈಮಲ್ಲೂ ಅಷ್ಟೇ, ಒಂದು ಕಾಮಿಡಿ ಕಿಲಾಡಿಗಳು ಅಂತ ಒಂದು ರಿಯಾಲಿಟಿ ಶೋಗೆ ಹೋಗಿದ್ವಿ. ಆ ಶೋಗೆ ಹೋಗಿದ್ದಾಗ ಕೂಡ ಜಗ್ಗೆ ಸರ್ ಒಂದು ಮಾತು ಹೇಳಿದ್ರು ಅಲ್ಲಿರೋರು ಎಲ್ಲರಿಗೂ, ಯಾಕೆಂದರೆ ಹಾರ್ಮೋನಿಯಂ ಮನೇಲಿ ಏನೋ 7ನೇ ಸ್ವರ ಇರುತ್ತೆ, ಆ ಆರ್ಟಿಸ್ಟ್ಗಳಿಗಂಥ ವಾಯ್ಸ್ ಸಿಗೋದು ತುಂಬ ಕಷ್ಟ. ನಮ್ಮ ಕನ್ನಡಲ್ಲಿ ದರ್ಶನ್ಗೆ ವಾಯ್ಸ್ ಇದೆ, ಸುದೀಪ್ಗೆ ವಾಯ್ಸ್ ಇದೆ, ನಿನಗೆ ಅದು ಬಿಟ್ಟರೆ ನಿನಗೆ ಆ ವಾಯ್ಸ್ ಇರೋದು, ಆ ಕಂಠ ಇರೋದು ಅಂತಂದು. ಎಲ್ಲರಿಗೂ ನಮಸ್ಕಾರ, ಚಿತ್ತಾರ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಮಿಲನಾ ನಾಗರಾಜ್. ಚಿತ್ತಾರ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.